ರೆಸ್ಟೋರೆಂಟ್ ಸ್ಟೈಲ್ ಬೊಂಡಾಸ್ ರೋಸ್ಟ್ ರೆಡಿಯಾಗಿದೆ. ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಉಚ್ಚಿಲ್. ವೆಲ್ಕಮ್ ಬ್ಯಾಕ್ ಟು ಉಚ್ಚಿಲ್ಸ್ ಕಿಚನ್. ಬೊಂಡಾಸ್ ರೋಸ್ಟ್ ಮಾಡ್ತಾ ಇದ್ದೇನೆ ನಾನಿವತ್ತು. ಮಂಗಳೂರು ರೆಸ್ಟೋರೆಂಟ್ ಸ್ಟೈಲ್ ಬೊಂಡಾಸ್ ರೋಸ್ಟ್ 1 ಕೆಜಿ ಅಷ್ಟುಂಟು ಬೊಂಡಾಸ್. ತುಂಬ ದೊಡ್ಡ ಬೊಂಡಾಸ್ ಇದು. ಮೊದಲಿಗೆ ಇದನ್ನು ಕ್ಲೀನ್ ಮಾಡುವ. ಕ್ಲೀನ್ ಮಾಡಿ ಎಲ್ಲ ಆಯಿತು. ಇನ್ನು ಇದನ್ನು ಕಟ್ ಮಾಡುವ. ಹೀಗೆ ರೌಂಡ್ ರೌಂಡ್ ಕಟ್ ಮಾಡಿದರೆ ಆಯಿತು. ಇನ್ನು ಕುಕ್ಕಿಂಗ್ ಸ್ಟಾರ್ಟ್ ಮಾಡು. ಮೊದಲಿಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೇನೆ. ಎಣ್ಣೆ ಬಿಸಿ ಆಗ್ತಾ ಬಂತು. ಇದಕ್ಕೊಂದು 4 ತುಂಡು ಚಕ್ಕೆ ಹಾಕ್ತೇನೆ. ಹಾಗೆ ಒಂದು ಸಣ್ಣ ಶುಂಠಿ, ಇದನ್ನು ಜಜ್ಜಿದ್ದೇನೆ. ಮತ್ತು ಒಂದು 7 ರಿಂದ 8 ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ಹೊತ್ತು ರೋಸ್ಟ್ ಮಾಡು. ಎಣ್ಣಿದಕ್ಕೆ 4 ದೊಡ್ಡ ನೀರುಳ್ಳಿ, 4 ಇದರ ಕಲರ್ ಚೇಂಜ್ ಆಗುವವರೆಗೆ ರೋಸ್ಟ್ ಮಾಡಬೇಕು. ಎಣ್ಣಿದಕ್ಕೆ 2 ದೊಡ್ಡ ಟೊಮೆಟೊ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಎಣ್ಣಿದಕ್ಕೆ ಬೊಂಡ ಸಾಕುವ. ಸರಿಯಾಗಿ ಮಿಕ್ಸ್ ಮಾಡು ಇದನ್ನು. ಇದು ಬೊಂಡಾಸ್ ಬೇಯುವಾಗಲೇ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹುಡಿ ಹಾಕಬೇಕು. ಮತ್ತು ಲೇಟಾದರೆ ಮತ್ತು ಉಪ್ಪೆಲ್ಲ ಸರಿಯಾಗಿ ಎಳೆಯುವುದಿಲ್ಲ ಅದಕ್ಕೆ. ಇದು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತೇನೆ. ಹಾಗೆ 1/4 ಟೀಸ್ಪೂನ್ ಅಷ್ಟು ಅರಿಶಿನ ಹುಡಿ. ಇದು ಬೊಂಡಾಸ್ ಬೇಯುವಾಗ ಉಂಟಲ್ಲ, ನೀರು ಬಿಡ್ತದೆ. ಇದಕ್ಕೆ ನೀರು ಬೇಕಾದರೆ ಮತ್ತೆ ಹಾಕಿದರೆ ಆಯಿತು, ಇಲ್ಲದ್ರೆ ಇದೇ ನೀರಲ್ಲಿ ಕೂಡ ಬೇಯ್ತದೆ ಇದು. ಇನ್ನಿದಕ್ಕೆ ಬಾಕಿ ಮಸಾಲ ಹಾಕುವ. 2 ಟೇಬಲ್ಸ್ಪೂನ್ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, 1 ಟೇಬಲ್ಸ್ಪೂನ್ ಅಷ್ಟು ಕೊತ್ತಂಬರಿ ಹುಡಿ, 1 ಟೀಸ್ಪೂನ್ ಅಷ್ಟು ಕರಿಮೆಣಸು ಹುಡಿ, 1/2 ಟೀಸ್ಪೂನ್ ಅಷ್ಟು ಜೀರಿಗೆ ಹುಡಿ. ಸರಿಯಾಗಿ ಮಿಕ್ಸ್ ಮಾಡೋದನ್ನು. ಇನ್ನಿದಕ್ಕೆ 1 ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೇನೆ. ಇನ್ನು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ಇದನ್ನು ಟೇಸ್ಟ್ ಮಾಡು. ಇದನ್ನು ಇದು ಬೊಂಡಾಸ್ ರೋಸ್ಟ್ ಉಂಟಲ್ಲ, ನೀರು ದೋಸೆ ಒಟ್ಟಿಗೆಲ್ಲ ತುಂಬಾ ಒಳ್ಳೇದಾಗ್ತದೆ. ಓಕೆ, ಇನ್ನು ಟೇಸ್ಟ್ ಮಾಡು ಇದನ್ನು. ಸೂಪರ್ ಆಗಿದೆ, ಅದೇ ರೆಸ್ಟೋರೆಂಟ್ ಸ್ಟೈಲ್ ಟೇಸ್ಟ್ ಬಂದಿದೆ. ತುಂಬಾ ಸಿಂಪಲ್ ಡಿಶ್ ಇದು, ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ಇದರ ಫುಲ್ ರೆಸಿಪಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್.